ಜನ್ಮದಲ್ಲಿ ಫಸ್ಟ್ ಟೈಮ್ ಅನ್ಸುತ್ತಲ್ಲ ಇಷ್ಟು ಕಾಸ್ಟ್ಲಿ ಸೀರೆ ಉಡೋದು. ಮಾತಿನ ಮೇಲೆ ನಿಗಾ ಇರಲಿ, ಅವರು ನಮ್ಮ ಬೀಗರು, ಅವ್ರ ಬಗ್ಗೆ ಹಾಗೆ ಮಾತಾಡ್ತೀಯ? ಇನ್ನು ಗೀತಾ 5 ಲಕ್ಷ ರೂಪಾಯಿ ಸೀರೆ ಏನು, ಅವಳು ನಮ್ಮ ಮನೆ ಯಜಮಾನಿ, ಅಂಥವಳ ಬಗ್ಗೆ ಬೇಕಾಬಿಟ್ಟು ಮಾತಾಡ್ತಿದ್ಯಾ ಅಣ್ಣ? ಗೀತಾ, ನೀನು ಬೇಜಾರು ಮಾಡ್ಕೋಬೇಡಮ್ಮ, ಅಣ್ಣನ ಬುದ್ಧಿ ನಿನಗೆ ಗೊತ್ತು ತಾನೆ. ಅತ್ತೆ ಸರಿಯಾಗಿದ್ದಾರೆ ಅನ್ಸತ್ತೆ ತಾರಣ ಅಂಕಲ್, ಆದ್ರೆ ನೀವಿನ್ನೂ ಸರಿ ಹೋಗಿಲ್ಲ. ಇನ್ನು 2 ದಿನದಲ್ಲಿ ನಿಮ್ಮ ಮನೆಗೆ ಬರ್ತೀನಲ್ಲ, ಅವಾಗ ನಿಮ್ಮನ್ನ ಸರಿ ಮಾಡ್ತೀನಿ. ಯಾಕೆಲ್ಲರೂ ಸೀರಿಯಸ್ ಆಗಿ ನಿಂತಿದ್ದೀರಾ? ನಂಗೊತ್ತು. ನಿನ್ಗೇನಾಯ್ತು ಮಾಮ, ಕೆನೆ ಮೇಲೆ ಕೈ ಇಟ್ಕೊಂಡು ನಿಂತಿದ್ಯಾ? ನಂಗಲ್ಲಿ ನೋವು. ಎಲ್ಲಿ? ಅಲ್ನೋವು. ಅಲ್ನೋವಾ? ನಾನು ಯಾರೋ ನಿನ್ಗೆ ಹೊಡೆದ್ರು ಅಂತ ಅಂದ್ಕೊಂಡೆ. ನಂಗೆ ಯಾರು ಹೊಡೆಯೋರು? ನಂಗೆ ಯಾರು ಹೊಡೆಯೋರಿಲ್ಲ. ಓಹ್, ಹೌದಾ? ಬಾಬಾ ಸರಿ ಸರಿ ಮಾ, ಬನ್ನಿ ಮಾವನ ಬಾಗಿತ. ಏನಿನ್ನು ಸ್ಕೀಮ್ ಏನು ನಿಂದು? ರೇಕ್ಸು ಮಜಾ ತಗೊಳ್ಳೋಣ ಅಂತ ನಿಂತಾನೆ ಹೇಳಿದ್ದು. ನಿಮ್ಮಿಬ್ಬರು ಕೋಲ್ಡ್ ವಾರ್ ಅಲ್ಲಿ ನನ್ನ ಚಳಿ ಬಿಡಿಸೋ ಪ್ರೋಗ್ರಾಮ್ ಏನಕ್ಕೆ? ಹೇಳಿದ್ನಲ್ಲ, ಏನು ಮಜಾ ತಗೊಳ್ಳೋಣ ಅಂತ. ಓ, ನಿನಗೆ ಮಜಾ, ನನಗೆ ಸಜಾ. ಏನ್ ಮಾಡ್ತಿದ್ಯಾ? ಆಗ್ಯತ ಅಲ್ಲ ವಿಜಯ್, ಅವರ ಹಾಕು. ಒಂದ್ ನಿಮಿಷ, ಎಲ್ರು ಯಾಕೆ ಚಪ್ಪಾಳೆ ತೊಡ್ತಾ ಇದ್ದೀರಾ? ಮದ್ವೆ ಆಗಿರೋದು ಇವರಿಬ್ರು, ಯಾಕೆಲ್ರು ಈಗ ನಗ್ತಾ ಇದ್ದೀರಾ? ಅಯ್ಯೋ ಗೀತಾ, ಇವ್ರು ನಿಜವಾದ ಗಂಡ ಅಂತ ಅನ್ಕೊಂಡ? ಈ ಮದ್ವೆ ಸುಳ್ಳು. ಇವತ್ತು 4ನೇ ದಿನ, ಅದಕ್ಕೆ 4ನೇ ರೀತಿಯಲ್ಲಿ ಪ್ರಪೋಸ್ ಮಾಡ್ತಾ ಇದ್ದೀನಿ. ಹೇಗೆ ನಮ್ಮ ಹುಡುಗ? ಹೆಂಗೆ ನಮ್ಮ ಪ್ಲಾನು? ಅದು ನಾನು ನಿಜವಾಗ್ಲೂ ಯಾರೋ ಮದ್ವೆ ಆಗಿದ್ದಾರೆ, ಅವ್ರ ಫ್ರೆಂಡ್ ಮತ್ತೆ ಫ್ಯಾಮಿಲಿ ಸ್ಥಾನದಲ್ಲಿ ನಿಂತ್ಕೊಂಡು ಎಂಕರೇಜ್ ಮಾಡ್ತಿದೀವಿ ಅನ್ಕೊಂಡೆ. ಇದು ಮೋಸ ವಿಜಿ. ಗೀತಾ, ಇವತ್ತು ಯಾರು ಮದ್ವೆ ಆಗಿದೆಯೋ ಇಲ್ವೋ ನಾವು ಆರ ಬದಲಾಯಿಸ್ಕೊಂಡಿದ್ದೀವಿ, ನಾಡಿದ್ದು ಶಾಸ್ತ್ರೋಕ್ತವಾಗಿ ಮದ್ವೆನೂ ಆಗ್ತೀವಿ. Will you marry me? ಕಿಡ್ನಾಪ್ ಮಾಡಿದ್ದಾರೆ ಡ್ಯಾಡ್, ಫುಲ್ ಕತ್ಲಿದೆ ಡ್ಯಾಡ್, ಪ್ಲೀಸ್ ಡ್ಯಾಡ್ ನನ್ನ ಬೇಗ ಬಂದು ಕರ್ಕೊಂಡೋಗಿ, ತುಂಬಾ ಭಯ ಆಗ್ತಿದೆ ಡ್ಯಾಡ್. ನೋಡೋದೇ ಒಂದು ಚಂದ ಅಲ್ಲ.
ಮನುಷ್ಯನ ಗ್ರಹಗತಿ ಚೇಂಜ್ ಆದರೆ ಹೆಂಗೆ ಉಲ್ಟ ಹೊಡೆಯುತ್ತೆ? ಯಾವಾಗಲೂ ನಾನಿದ್ದೆ ಆ ಪ್ಲೇಸಲ್ಲಿ. ನಿನ್ನ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀನಿ ಬಾನು, ನನ್ನ ಮಗಳು ಏನು ಮಾಡಬೇಡ. ನಾನು ಪೊಲೀಸವ್ರ ಹತ್ರ ಹೋಗ್ಬಾರ್ದಾಗಿತ್ತು. ಈಗ ನನಗೆ ಆ ತಪ್ಪಿನ ಅರಿವಾಗಿದೆ. ನೋಡ್ದ ಅಣ್ಣ, ಇಷ್ಟು ದಿನ ನಮ್ಮನ್ನೇ ಹೆದರ್ಸ್ತಾ ಇದ್ದ ಅದೇನೋ ಹೇಳ್ತಾ ಇದ್ದಲ್ಲ ಬೆಂಗಪಿಲಿ ಹೆಬ್ಬುಲಿ, ಆ ನಿನ್ನ ಬೆಂಗಪಿಲಿ ಅಲಿಯಾಸ್ ಹೆಬ್ಬುಲಿ ಹೇಗೆ ಇಲಿ ತರ ಮುದುರ್ಕೊಂಡು ಕೂತಿದೆ ಅಂತ ಅದಕ್ಕೆ ಅಲ್ವಾ ಹೇಳೋದು, ಕಾಲಾಯ ತಸ್ಮೈ ನಮಃ ಅಂತ. ಹಲೋ ಸೂರ್ಯಪ್ರಕಾಶ್, ಮಂತ್ರಿಗಳೇ. ವಿಜಯ್, ನೀನು ಇವತ್ತು ಗೀತಾ ಪ್ರಪೋಸ್ ಮಾಡಿ ಸ್ಟೈಲು ಸೂಪರ್ ಆಗಿತ್ತು ವಿಜಯ್. ನನಗಂತೂ ಇದೆಲ್ಲ ವಿಜಯ್ ಪ್ಲಾನ್ ಅಂತ ಗೊತ್ತೇ ಇರಲಿಲ್ಲ. ನಾನು ನಿಜವಾಗ್ಲೂ ಅವ್ರ ಮದ್ವೆನೇ ನಡೀತಿದೆ ಅನ್ಕೊಂಡಿದ್ದೆ. ಮತ್ತೆ ನಾವಂದ್ರೆ ಸುಮ್ಮನೆನಾ? ಕೊಟ್ಟ ಮಾತನ್ನ ತಪ್ಪಲ್ಲ. ಏಯ್ ಇರೋ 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 ವಿಜಯ್, ಇವತ್ತು ಏನು ಶಾಸ್ತ್ರ ಹೇಳು? ಕರೆಕ್ಟು, ಏನ್ ಪ್ರೋಗ್ರಾಮ್ ಅಂತ ಗೊತ್ತಾದ್ರೆ ನಾ ಹೋಗಿ ರೆಡಿಯಾಗಿ ಬರ್ತೀವಿ. ಇನ್ನೇನೋ ಇರುತ್ತೆ, ನಾಳೆ ಅರ್ಶನ ಶಾಸ್ತ್ರ ಅಂದ್ರೆ ಇವತ್ತು ಮೆಹಂದಿ ಶಾಸ್ತ್ರ. ವಿಜಿ, ಮತ್ತೆ ಅದ್ರ ಬಗ್ಗೆ ಯಾರು ಏನು ಹೇಳಲೇ ಇಲ್ಲ. ಹೆದರಬೇಡ ಗೀತಾ, ಮದುವೆ ಹೆಣ್ಣು ಅಂದ್ಮೇಲೆ ಮೆಹಂದಿ ಹಾಕೇ ಹಾಕ್ತಾರೆ. ಅಯ್ಯೋ ನನಗೆ ಯಾಕೆ ಹೆದರಿಕೆ? ನನಗೆ ಗೊತ್ತು, ನಮ್ಮ ಮಾವ ಎಲ್ಲ ಶಾಸ್ತ್ರಗಳು ಮಾಡಿದೇ ನಮ್ಮ ಮದುವೆ ಮಾಡೋದು ಅಂತ. ಒಂದ್ ನಿಮಿಷ ಒಂದ್ ನಿಮಿಷ, ನನ್ನ ಅಮ್ಮನ ಹತ್ರ ಹೋಗಿ ಮೆಹಂದಿ ಶಾಸ್ತ್ರ ಇದೆಯಾ ಇಲ್ವ ಅಂತ ಕೇಳ್ಕೊಂಡ್ಬರ್ತೀನಿ. ಗೀತಾ ನೀನು ಬಾ. ಏನಂತ ನಿರ್ಧಾರ ಮಾಡಿದ್ರಿ ಸಾಹೇಬ್ರೆ? ಕಂಡೀಷನ್ಸ್ ಓಕೆನಾ? ಎಂತ ಕ್ರೂರಿ ತಂಗಿ ವೈ ಮನುಷ್ಯ, ಮಗಳ ಪ್ರಾಣಕ್ಕಿಂತ ಮಗನ ಮೇಲಿನ ಪ್ರೀತಿನೇ ಜಾಸ್ತಿ ಹೋಗಿತ್ತಲ್ಲ, ಎಂತ ಮಿನಿಸ್ಟರ್ ರೀ ನೀವು? ಅದೆಲ್ಲ ಬೇಡ. ನನ್ನ ಮಗಳಿಗೆ ಏನು ಆಗ್ಬಾರ್ದು. ಡೌನ್ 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 ಡೌನ್. ಏನು ಮೇಲ್ಧ್ವನಿ? ಏನು ಲೋ ಸ್ಕೇಲಲ್ಲಿ ಇರಲಿ, ನೀ ಕಂಟಿನ್ಯೂ. ಇನ್ನು ಮೇಲೆ ನೀನು ಇದೇ ರೀತಿ ಕೂತಿರ್ಬೇಕು. ಏರು ಧ್ವನಿ, ಕೈ ತೋರಿಸೋದು, ಇದ್ಯಾವುದು ನಡೆಯೋದಿಲ್ಲ. ಗಾಟ್ ಇಟ್? ಸರಿ, ನೀನು ಹೇಳ್ದಾಗೆ ಆಗ್ಲಿ. ಇನ್ನೊಂದು ವಿಷಯನೂ ಸ್ಪಷ್ಟವಾಗಿ ತಿಳ್ಕೋ, ನಿನ್ನ ಕಂತ್ರಿ ಬುದ್ಧಿ ತೋರಿಸಿ ನನ್ನನ್ನ ಸೋಲ್ಸೋದು ಬೆಲ್ಟಲ್ಲಿ ಹೊಡೆದಷ್ಟು ಸುಲಭ ಅಲ್ಲ. ಅಕಸ್ಮಾತ್ ನೀವು ಹುಡುಕ್ಸ್ತಾ ಇರೋ ಸಾಕ್ಷಿಯೆಲ್ಲ ಸಿಕ್ಕಿ ವಿಜಿ ಮುಂದೆ ಕಾನೂನಿನ ಮುಂದೆ ನಾನೇ ಸುಧಾರಾಣಿನ ಕೊಂದಿದ್ದು ಅಂತ ಏನಾದರೂ ಪ್ರೂವ್ ಆದರೆ ಆಗ ನಾನು ಏನು ಹೇಳ್ತೀನಿ ಗೊತ್ತಾ? ಸೂರ್ಯಪ್ರಕಾಶ್ಗೆ ನನ್ನ ಮೇಲೆ ಕಣ್ಣಿತ್ತು, ನನ್ನ ಮೇಲಿನ ಹುಚ್ಚು ಪ್ರೀತಿಗೆ ತನ್ನ ಹೆಂಡತಿನೇ ನನ್ನ ಕೈಯಿಂದ ಮರ್ಡರ್ ಮಾಡಿಸ್ದ.